ಪ್ರಶ್ನೆ ಹೇಳಿದ್ದು ಎಂಎಲ್ಎಗಳು ಖರೀದಿ ಮಾಡಕ್ಕೆ ಅಲ್ಲಿ ನಡೆಸಾಯಿತು, ಈಗ ಚನ್ನಪಟ್ಟಣದಲ್ಲಿ ಲೀಡರ್ಗಳನ್ನ ಖರೀದಿ ಮಾಡೋಕ್ಕೆ ನೋಡ್ತವ್ರೆ, ಮತದಾರನ ಖರೀದಿ ಮಾಡೋಕ್ಕಾಗಲ್ಲ. ಯಾರು ಖರೀದಿಗೆ ಹೋಗ್ತಾರೆ ಆ ನಾಯಕರುಗಳ ಬಗ್ಗೆ ಜನ ತೀರ್ಮಾನ ತಗೋತಾರೆ. ಈಗ ಅದೇ ಯಾವುದು ನೋಡಿದೆ, ಯಾವುದು ನನ್ನ ತೋಟದಲ್ಲೂ ಬರೀ ಕಾರ್ ಓಡಾಡ್ತವೆ, ಬಡವರು ಯಾರು ಬರೋಕ್ಕಾಗಲ್ಲ ಅಂತೇಳಿ ಬಹುಶಃ ನೀವುಗಳು ಹಲವಾರು ಬಾರಿ ಬಂದಿದ್ದೀರಿ. ನನ್ನ ಹತ್ರ ಬರ್ತಕ್ಕಂಥವರು ಇವತ್ತು ಅತ್ಯಂತ ಸಂಕಷ್ಟಕ್ಕೆ ಒಳಗಾಗಿರ್ತಕ್ಕಂಥ ಬಡವರೇ ಬರೋದು. ಅಲ್ಲಿ ನಮ್ಮ ಕಾರ್ಯಕರ್ತರುಗಳು ಹೌದು, ಇತ್ತೀಚಿನ ದಿನಗಳಲ್ಲಿ ಇವತ್ತು ಗ್ಲೋಬಲೈಸೇಷನ್ ಆದಮೇಲೆ ಹಲವಾರು ರೀತಿಯ ಹೊಸ ಹೊಸ ಕಾರ್ಗಳು ಬಂದಿದ್ದಾವೆ. ಇವತ್ತು ಸಣ್ಣ ಪುಟ್ಟವರು ಕಾರ್ ಖರೀದಿ ಮಾಡ್ತಾರೆ, ಒಂದೊಂದು ಮನೇಲಿ ಒಳ್ಳೆಯವಳಿಗೆ ಎರಡೆರಡು ಮೂರು ಮೂರು ಕಾರ್ ಇಟ್ಕೊಂಡವ್ರೀಗ, ಈಗ ಅವ್ರ ಕಾರಲ್ಲಿ ಬರದೆ ನಡ್ಕೊಂಬರೋಕ್ಕಾಯ್ತದಾ? ಯಾರು ಈ ಕಾಮೆಂಟ್ಸ್ ಮಾಡ್ತಾರೆ ಅವರು ನನ್ನಿಂದ ಈಗಾಗಲೇ ಎಷ್ಟು ಕೆಲಸ ಮಾಡಿಸಿದ್ರು ಕಳೆದ ಮೂರು ವರ್ಷದಲ್ಲಿ, ಕಾಂಟ್ರಾಕ್ಟರ್ಸ್ ಮಾಡಿಸ್ಕೊಂಡಿದ್ದಾರೆ, ಇದೆಲ್ಲ ಪಟ್ಟಿಬೇಕು ಅಂದ್ರೆ ಕೊಡೋಣಂತೆ. ನಾನು ನೋಡಿ, ಚನ್ನಪಟ್ಟಣದಲ್ಲೂ ಅಷ್ಟೇ ಅಲ್ಲ, ಇಡೀ ರಾಜ್ಯದಲ್ಲಿ ನಡೀತಾನೆ ಇದೆ ಪ್ರಕ್ರಿಯೆ. ನಾನು ಇದು ಯಾವುದಕ್ಕೂ ಎದೆಗೊಂದಿಲ್ಲ. ಚನ್ನಪಟ್ಟಣ ಏನು ಅಂತಕ್ಕಂಥದ್ದು ನನಗೆ ಗೊತ್ತಿದೆ, ನನಗೆ ಚನ್ನಪಟ್ಟಣದ ಜನ ಏನು ಅಂತಕ್ಕಂಥದ್ದು ಗೊತ್ತಿದೆ. ಈ ರಾಮನಗರ ಜಿಲ್ಲೆ ಮತ್ತು ದೇವೇಗೌಡರ ಕುಟುಂಬದ ಒಂದು ಬಾಂಧವ್ಯ ಇದೆಯಲ್ಲ, ಇದು ಇವತ್ತಿಂದಲ್ಲ, ಸುಮಾರು 40-50 ವರ್ಷದ ಬಾಂಧವ್ಯ ಇದೆ. ವಿಶೇಷವಾಗಿ ಚನ್ನಪಟ್ಟಣದ ಬಗ್ಗೆನೂ ನಾನು ಹೇಳೋದಾದರೆ, ರಾಮನಗರ ನಾನು ಸ್ವಲ್ಪ ಹೆಚ್ಚಿನ ಒಂದು ಆ ಭಾಗದಲ್ಲಿ ಓಡಾಡೋಕ್ಕೆ ಪ್ರಾರಂಭ ಮಾಡಿದ ಮೇಲೆ ಆ ಜನರ ಹೃದಯದಲ್ಲಿ ನನ್ನ ಏನು ಸ್ವೀಕಾರ ಮಾಡಿದ್ದಾರೆ. ಚನ್ನಪಟ್ಟಣ ದೇವೇಗೌಡರು ವಿರೋಧ ಪಕ್ಷದ ನಾಯಕರಿದ್ದಾಗಲೇ ಈ ದೇವೇಗೌಡರ ಕುಟುಂಬವನ್ನು ಚನ್ನಪಟ್ಟಣದ ಜನತೆ ಅವ್ರ ಹೃದಯದಲ್ಲಿ ಇಟ್ಕೊಂಡಿದ್ದಾರೆ. ಅದರಿಂದ ಯಾರೋ 4 ಜನ ಲೀಡರ್ಗಳನ್ನ ನಳಿನ್ ಕುಮಾರ್ ಕಟೀಲ್ ಅಲ್ಲ, ಅದ್ಯಾರೋ ಅಮಿತ್ ಶಾ ಅವರು ಇಲ್ಲ ನಡ್ಡಾ ಅವರು, ಅವನ್ನ ಕರ್ಕೊಂಬಂದು ಕಾರ್ಯಕ್ರಮ ಮಾಡಿ ಸೇರಿಸ್ಕೊಳ್ಳೋಕೆ ಹೇಳಿ. ನನ್ನ ಕಾರ್ಯಕರ್ತರು ಬಿಗಿಯಾಗಿದ್ದಾರೆ, ವೋಟರ್ಸು ಇಲ್ಲಿ ಶಕ್ತಿಯುತವಾಗಿದ್ದಾರೆ, ಅವರು ಅದಕ್ಕೆಲ್ಲ ಉತ್ತರ ಕೊಡ್ತಾರೆ 23ಕ್ಕೆ.